Hi guys, welcome back to my YouTube channel. ನಾನು ನಿಮ್ಮ ರಮ್ಯಾ and this is my husband Gautam. Hi. So ನನ್ನ ಹಸ್ಬೆಂಡ್ ಫೇಸ್ ನೋಡ್ತಾ ಇರ್ಬೋದು, ಫುಲ್ ಡಲ್ ಆಗಿದೆ. ಅದಕ್ಕೆ ರೀಸನ್ ಏನು ಅಂದರೆ ಅವ್ರು ನಿದ್ದೆ ಮಾಡಿಲ್ಲ. ಬಟ್ ಇದನ್ನ ವೀಡಿಯೋದಲ್ಲಿ ಹೇಳು ಅಂತ ನನಗೆ ಹೇಳಿದ್ರು. ನಾನು ಫುಲ್ ಡಲ್ ಆಗಿದ್ದೀನಿ, ನಿದ್ದೆ ಮಾಡಿಲ್ಲ, ನಾನು ನೈಟೆಲ್ಲ ವರ್ಕ್ ಮಾಡಿದ್ದೀನಿ ಅಂತ ಹೇಳು ಅಂತ. ಅದಕ್ಕೆ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂತ. ಓಕೆ ಗೈಸ್, ಇವಾಗ ನಾವು ಇವತ್ತು ಸಂಡೇ. ಸೊ ಇವಾಗ ಆಲ್ಮೋಸ್ಟ್ 11:30 ಆಗಿದೆ. ನಮ್ಮಮ್ಮ ಮನೆ ಹತ್ರ ಹೋಗ್ತಾ ಇದ್ದೀವಿ. ಎಂತಕ್ಕಂದರೆ ಇವತ್ತು ಊರಬ್ಬ ಇದೆ, ಅಂದರೆ ಜಾತ್ರೆ ಪ್ಲಸ್ ಊರಬ್ಬ ಆ ಥರ. ಅಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡಲ್ಲ, ಆ್ಯಸ್ ಯೂಶ್ವಲ್ ಸಿಂಪಲ್ಲಾಗಿ ಮಾಡ್ತಾರೆ. ಬಟ್ ಊಟ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ಇವಾಗ ನಾವು ಪೂಜೆ ಮಾಡಿಸ್ಬೇಕು. ಸೊ ಅದಕ್ಕೆ ನಮ್ಮಪ್ಪ ಅವರು ಎಲ್ಲ ಪೂಜೆ ಐಟಮ್ ಎಲ್ಲ ಇದೆ, ಒಂದು ಸ್ವಲ್ಪ ಬಾಳೆಹಣ್ಣು ಮಾತ್ರ ತೊಗೊಂಡ್ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಇಸ್ಬಿಟ್ಟು ಬಾಳೆಹಣ್ಣು ತೊಗೊಂಡು ಹೋಗೋಣ ಅಂತ ಇದ್ದೀವಿ. ಆ್ಯಂಡ್ ಅದ್ರ ಜೊತೆಗೆ ಊರಬ್ಬ ಬಂದು ಎಲ್ಲಿ ಅಂದರೆ ನೀವು ಕೇಳಿರ್ತೀರ, ಸೀಗೆಪಾಳ್ಯ ದಿನ್ನೆಪಾಳ್ಯ ಅಂತ. ಸೊ ಅಲ್ಲೇ ನಮ್ಮ ಊರಬ್ಬ ಇರೋದು. ನಮ್ಮದು ಕೋಳಿಫಾರ್ಮ್ ಗೇಟಿಂದ ರೈಟ್ ಹೋದರೆ ಲೇವೆಟ್ ಜಾಯ್ನ್ ಆಗುತ್ತೆ, ಲೆಫ್ಟ್ ಹೋದರೆ ಸೀಗೆಪಾಳ್ಯ ದಿನ್ನೆಪಾಳ್ಯ ಆ ಥರ ಸಿಗುತ್ತೆ. ಸೊ ನಮ್ಮದು ಮನೆ ಅಲ್ಲೇ ಇರೋದು. ಇವಾಗ ಹೋಗ್ತಿದ್ದೀವಿ. ಸೊ ಇವತ್ತು ವಿಡಿಯೋ ಫುಲ್ ಅಲ್ಲಿ ಜಾತ್ರೆ ಹೇಗಿರುತ್ತೆ, ಅಲ್ಲಿ ಹೇಗೆ ಪೂಜೆ ಎಲ್ಲ ಮಾಡ್ತಾರೆ ಅಂತೆಲ್ಲ ನಾನು ತೋರಿಸ್ತೀನಿ. ಆ್ಯಂಡ್ ನಾನು ಇದು ಬಂದುಬಿಟ್ಟು ನಾರ್ಮಲ್ ಒಂದು ಲೆಹೆಂಗಾ ಟೈಪ್ ಡ್ರೆಸ್ ಹಾಕಿದ್ದೀನಿ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಪಿಂಕಿ ಸೇಮ್. ಸೊ ಹೇಳೋ ವಿಡಿಯೋ ಚೆನ್ನಾಗಿ, ನಮ್ಮದು ವಿಡಿಯೋ ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ವಿ, ಇದು ಏನದು ದಿಸ್ ಆರ್ ದಟ್ ಅಂತ. ಪರವಾಗಿಲ್ಲ, ಒಂದು ಸ್ವಲ್ಪ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಥ್ಯಾಂಕ್ ಯು ಸೋ ಮಚ್. ಎಲ್ಲ ಅಂದರೆ 1 ಡೇಗೆ 100 ವ್ಯೂಸ್ ಅಷ್ಟು ರೀಚ್ ಆಗಿದೆ. ಸೊ ಅದು ಖುಷಿ ಆಗುತ್ತೆ, ಬೇಗ ರೀಚ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದೇ ಥರ ನಮ್ಮಿಬ್ಬರದ್ದು ಚಾಲೆಂಜ್ ವೀಡಿಯೋಸ್ ಅಥವಾ ಕಪಲ್ ವೀಡಿಯೋಸ್ ಬೇಕು ಅಂದರೆ ನನಗೆ ಹೇಳಿ, ಲೈಕ್ ಆ ವೀಡಿಯೋನ ಜಾಸ್ತಿ ರೀಚ್ ಮಾಡಿ. ಸೊ ನಾವು ಅದೇ ರಿಲೇಟೆಡ್ ಆಗಿ ಕಪಲ್ ವೀಡಿಯೋಸ್ ಜಾಸ್ತಿ ಮಾಡ್ತೀವಿ. ಥ್ಯಾಂಕ್ ಯು. ವಿಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಲ್ಲ, ಅದೆಲ್ಲ ಹೋಗಿದೆ. ನಾನು ವೀಡಿಯೋ ಮಾಡಿಕೊಂಡು ಎಡಿಟ್ ಮಾಡೋದಕ್ಕೆ ಎಷ್ಟು ಟೈಮ್ ತೊಗೊಳ್ತೀನಿ ಗೊತ್ತಾ? ಈಸಿನೇ ಅಲ್ಲ ಒಂದು ವೀಡಿಯೋ ಮಾಡಿಬಿಟ್ಟು ಎಡಿಟ್ ಮಾಡೋದು. ಕೆಲವೊಂದು ಸಲ ನೈಟು ನಾನು ಕುತ್ಕೊಂಡೆಲ್ಲ ಎಡಿಟ್ ಮಾಡಿ ನೆಕ್ಸ್ಟ್ ಡೇ ಅಪ್ಲೋಡ್ ಮಾಡಬೇಕು ಅಂತ ಇರುತ್ತೆ. ನೀವು ನೈಟ್ ಶಿಫ್ಟ್ಗೆ ಹೋದಾಗ ನಾನು ನೈಟ್ ಶಿಫ್ಟ್ ಮಾಡ್ತೀನಿ. ಅಂದರೆ ನಿದ್ದೆ ಬಂದಿರಲ್ಲ ಎನಿವೇಸ್, ಅವಾಗೆಲ್ಲ ವೀಡಿಯೋಸ್ ಎಲ್ಲ ಎಡಿಟ್ ಮಾಡ್ಕೊಂಡು ಕುತ್ಕೊಂಡಿರ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಸ್ತಿ ವೀಡಿಯೋಸ್ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಏನಾದರೂ ಡೌಟ್ಸ್ ಇದೆ ಅಥವಾ ಏನಾದರೂ ನಿಮ್ಮ ಸಜೆಷನ್ಸ್ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಖಂಡಿತ ನಾವು ಮಾಡ್ತೀವಿ. ನೆನ್ನೆ ಯಾರೋ ಒಂದು ಕಮೆಂಟ್ ಮಾಡಿದರು, ಬ್ಲೈಂಡ್ ಫೋಲ್ಡ್ ಮೇಕಪ್ ಚಾಲೆಂಜ್ ಮಾಡಿ ಅಂತ. ಸೊ ಹೇಳಿದ್ದೀನಿ, ಇವ್ರಿಗೆ ಮೇಕಪ್ ಎಲ್ಲ ಅಷ್ಟು ಬರಲ್ಲ, ಬಟ್ ಹೇಳಿದ್ದೀನಿ, ನೋಡೋಣ, ಲೆಟ್ಟಿಸಿ ಮಾಡ್ತೀವಿ. ಅವ್ರು ರಿಕ್ವೆಸ್ಟ್ ಮಾಡಿರೋದಕ್ಕಂದ್ರೆ ನನ್ನ ಸೊ ನೋಡಲೇ ನೀನು ಹೋಗಿ ತಗೊಂಡು ಬಾಳೆ. ಸರಿ, ನಾನು ಮತ್ತೆ ಸಿಗ್ತೀನಿ. ಯಾಕಂದರೆ ನಾನು ಫೋನ್ ಕೊಡಬೇಕು ಗೂಗಲ್ ಪೇ ಮಾಡೋದಕ್ಕೆ. ಸೊ ಸೊ ಓಕೆ, ನಾನು ಹೋಗ್ಬಿಟ್ಟು ಅಲ್ಲಿ ಹೋದ್ಮೇಲೆ ನಾನು ನಿಮ್ಗೆ ಸಿಗ್ತೀನಿ. ಹಾಗೆ ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್. ಸೊ ನೋಡಿದ್ರಲ್ಲ, ನಾವು ನಮ್ಮ ಮನೆಯಿಂದ ರೆಡಿಯಾಗಿ ಇಲ್ಲಿ ನಮ್ಮಮ್ಮ ಮನೆ ಹತ್ರ ಬಂದ್ವಿ. ಅರೌಂಡ್ 11:30ಗೇನೋ ನಮ್ಮಮ್ಮ ಮನೆ ಹತ್ರ ರೀಚ್ ಆದ್ವಿ. ನಮ್ಮ ಅಕ್ಕ ಪಾಪು ಇದೆ ಅಲ್ವಾ, ಆ್ಯಂಡ್ ನಮ್ಮ ಅಕ್ಕನ ಮಗಳು ಇದ್ದಾಳೆ. ಸೊ ಸಂಡೇ ಅಂದರೆ ಅವ್ರಿಗೂ ಪೂಜೆ ಕೆಲಸ ಎಲ್ಲ ಇರುತ್ತೆ, ಅದೆಲ್ಲ ಮುಗಿಸಿ ಬರೋದು ಸ್ವಲ್ಪ ಲೇಟ್ ಆಯಿತು. ಅರೌಂಡ್ 12:15ಗೆಲ್ಲ ಅವರು ಬಂದರು. ಅವ್ರು ಬಂದಮೇಲೆ ನಾವೆಲ್ಲ ಒಟ್ಟಿಗೆ ಬಂದ್ವಿ. ಸರಿ ಪೂಜೆ ಮಾಡಿಸೋಣ ಹೋಲ್ ಫ್ಯಾಮಿಲಿಗೆ ಅಂತೇಳಿ, ಒಂದು ಪೂಜೆ ಮಾಡಿಸೋಣ ಅಂತೇಳಿ ನಮ್ಮಮ್ಮ ಸರಿ ನಾವು ಮಾಡಿಸ್ತೀವಿ ಅಂತ ಬಂದರು. ನಮ್ಮ ಅಕ್ಕ ಪಾಪು ಇರೋದ್ರಿಂದ ಪಾಪುನ ಎತ್ಕೊಂಡಿದ್ರು. ಬಟ್ ಅಲ್ಲಿ ಏನಂದರೆ ಪೂಜೆ ಸ್ಟಾರ್ಟ್ ಆಗಿದ್ದೆ ಒಳಗಡೆ ಬಂದು ಅರೌಂಡು 2:30 ಆಗಿತ್ತು, ಅಷ್ಟೊತ್ತಾಯಿತು. ಇಲ್ಲಿ ದೇವ್ರು ಕೂರಿಸಿದಾರಲ್ವ, ಇಲ್ಲಿ 3 ದೇವರಿದೆ. ಆ್ಯಂಡ್ ಇನ್ನೂ 4 ದೇವರೇನೋ ಬೇರೆ ಬೇರೆ, ಅಂದರೆ ನಮ್ಮ ಏರಿಯಾದಲ್ಲೇ ಬೇರೆ ಬೇರೆ ಟೆಂಪಲಲ್ಲಿ 4 ದೇವರಿದೆ. ಸೊ ಟೋಟಲ್ 7 ದೇವರು ಒಟ್ಟಿಗೆ ರಾತ್ರಿ ಅಂದರೆ ತೇರಲ್ಲಿ ಹೋಗುತ್ತೆ. ಸೊ ಇದು ಬಂದು ಶನಿ ಮಹಾತ್ಮನ ಟೆಂಪಲ್ಲು, ತುಂಬ ಪವರ್ಫುಲ್ಲು. ಸಾಟರ್ಡೇಸ್ ಆದರೆ ಇಲ್ಲಿ ತುಂಬ ಚೆನ್ನಾಗಿ ಬರ್ತಾರೆ. ಆ್ಯಂಡ್ ಇಲ್ಲಿ ಇರೋರಿಗೆ ಒಬ್ಬರು ಅಜ್ಜಿ ಇದ್ದಾರೆ, ಅವ್ರಿಗೂ ದೇವ್ರು ಬರುತ್ತೆ. ಆ್ಯಂಡ್ ಇನ್ನೊಬ್ಬರು ಆಂಟಿಯವ್ರಿಗೂ ಇವತ್ತು ಕೂಡ ದೇವ್ರು ಬಂದಿತ್ತು.
ಸೊ ನಾನೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಆ್ಯಂಡ್ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಊಟಕ್ಕೆ ಆಲ್ರೆಡಿ ಊಟ ಎಲ್ಲ ಕೊಡ್ತಾಯಿದ್ರು, ಬಟ್ ನಾವು ಊಟಕ್ಕೆ ಹೋಗದೆ ಫಸ್ಟು ಪೂಜೆ ಮುಗಿಸೋಣ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಇಲ್ಲಿ ಇಬ್ಬರು, ಒಂದು ಹುಡುಗ ಆ್ಯಂಡ್ ಒಂದು ಅಂಕಲು, ಸೊ ಫುಲ್ ಕಾಮಿಡಿ ಆಗಿತ್ತು. ಅವರು ಸಾಂಗ್ ಪ್ಲೇ ಮಾಡ್ತಾಯಿದ್ರು. ಸೊ ದೇವ್ರ ಹಾಡ್ಗೂ ಕೂಡ ಅವರು ಒಂಥರ ಅವ್ರ ಇಷ್ಟ ಬಂದಂಗೆ ಡ್ಯಾನ್ಸ್ ಆಡ್ಕೊಂಡಿದ್ರು. ಸೊ ನಾನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಅದನ್ನು ನೋಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಅವ್ರು ಡ್ಯಾನ್ಸ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋದ. ಆ್ಯಂಡ್ ಈ ಹುಡುಗ ಕೂಡ ಒಂದು ಸುಮಾರು ಹೊತ್ತು ಡ್ಯಾನ್ಸ್ ಮಾಡ್ದ ಒಬ್ಬನೇ. ಅವ್ನಿಗೆ ಏನು ಅರ್ಥ ಆಗ್ತಿತ್ತು ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ದೇವರ ಹಾಡಿಗೆ ಡ್ಯಾನ್ಸ್ ಮಾಡ್ತಿದ್ದ. ಆ್ಯಂಡ್ ಮತ್ತೆ ಬಂದು ಒಂದು ಸ್ವಲ್ಪ ಅವರು ಕಾಯೆಲ್ಲ ಹೊಡೆದು ಇಲ್ಲೇ ಇದು ಮಾಡಿದ್ರು. ಒಳಗಡೆ ಕಾಯಿ ಪೂಜೆ ಏನೂ ಮಾಡಲ್ಲ, ಆ್ಯಸ್ ಯೂಶ್ವಲ್ ಸಿಂಪಲಾಗಿ ದೇವ್ರಿಗೆ ಪೂಜೆ ಮಾಡ್ತಾರೆ, ಬಟ್ ಪರ್ಸ್ನಲ್ಲಾಗಿ ಒಬ್ರೊಬ್ರಿಗೆ ಅಲ್ಲೆಲ್ಲ ಪೂಜೆ ಮಾಡಲ್ಲ. ಸೊ ಇಲ್ಲಿ ಏನು ವಿಗ್ರಹ ಇಟ್ಟಿದ್ದಾರಲ್ವ ಇಲ್ಲೇ ಪೂಜೆ ಮಾಡ್ತಾರೆ. ಆ್ಯಂಡ್ ಮಾರ್ನಿಂಗೇ ಇಲ್ಲಿ ಹೋಮ ಅದೆಲ್ಲ ಆಗಿತ್ತು. ಸೊ ನಾವು ಹೋಮ ಆಗೋದಕ್ಕೆಲ್ಲ ನಮ್ಮಮ್ಮ ಹೋಗೋಣ ಅಂತ ಹೋಗ್ತೀನಿ ಅಂತ ಹೇಳಿದರು, ಬಟ್ ಅವರು ಹೋಗೋಷ್ಟರಲ್ಲಿ ಹೋಮ ಎಲ್ಲ ಆಗೋಗಿತ್ತು. ಬೇಗ ಸ್ಟಾರ್ಟ್ ಮಾಡ್ತಾರೆ ಹೋಮ ಎಲ್ಲನೂ. ಇದು ಪ್ರತಿ ವರ್ಷ ಇಲ್ಲಿ ಊರ ಜಾತ್ರೆ ನಡೆಯುತ್ತೆ. ನಾವು ಪ್ರತಿ ವರ್ಷವೂ ಈಗ ಆಲ್ಮೋಸ್ಟ್ ಒಂದು 3 ಇಯರ್ಸಿಂದ ನಾನು ನನ್ನ ಹಸ್ಬೆಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಮುಂಚೆ ನಾನು ಹೋಗ್ತಿದ್ದೆ, ಬಟ್ ಈಗ ಒಂದು 3 ಇಯರ್ಸಿಂದ ಕಂಟಿನ್ಯೂಸ್ ಆಗಿ ನಾವು ಹೋಗಿದ್ದೀವಿ. ಆ್ಯಂಡ್ ಲಾಸ್ಟ್ 2 ಇಯರ್ಸಿಂದ ನಮ್ಮಮ್ಮವರು ಅಕ್ಕಿ ಕೊಡ್ತಾರೆ ದೇವಸ್ಥಾನಕ್ಕೆ ಪೂಜೆ ಟೈಮಲ್ಲಿ. ಸೊ ನಾನು ಒಂದು 10 kg ಅಷ್ಟು ಅಕ್ಕಿ ಕೊಡ್ತೀನಿ ದೇವ್ರಿಗೆ. ಅಂದರೆ ಇಲ್ಲಿ ಏನಂದರೆ ಇವತ್ತು ಮಾಡಿಲ್ಲ ಅಂದರು ಸ್ಯಾಟರ್ಡೇ ಹೊತ್ತು ಅಲ್ಲಿ ತುಂಬ ಜನ ಬೇರೆ ಕಡೆಯಿಂದೆಲ್ಲ ಬಂದಾಗ ಅಲ್ಲೆಲ್ಲ ಅಡುಗೆ ಮಾಡಿ ಊಟ ಕೊಡ್ತಾರೆ. ಸೊ ಅದು ನಮ್ಮ ಕಡೆಯಿಂದ ಒಂದು ಸ್ವಲ್ಪ ಜನ ಆದರೂ ಊಟ ಮಾಡ್ದಂಗೆ ಆಗುತ್ತಲ್ವ ಅಂತ ನಾನು ಅಕ್ಕಿ ಎಲ್ಲ ಕೊಡ್ತೀನಿ. ಆ್ಯಂಡ್ ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಿ ಊಟಕ್ಕೆ. ಆ್ಯಂಡ್ ಪೂಜೆ ಆದರೂ ಆಗಲಿ ಫಸ್ಟು ಅಂತ, ಬಟ್ ಪೂಜೆ ಆಗೋದು ಇನ್ನೂ ಲೇಟ್ ಅಂತ ಆದಾಗ ನಾವೇನು ಮಾಡಿದ್ವಿ, ಸರಿ ಫಸ್ಟ್ ಊಟ ಮಾಡ್ಕೊಂಬಿಡೋಣ, ಊಟ ಎಲ್ಲ ಮುಗಿಸ್ಕೊಂಡು ಪೂಜೆಗೆ ಹೋಗೋಣ ಅಂತ. ನಾವು ಊಟ ಮುಗಿಸ್ಕೊಂಡು ಬಂದ್ರೂ ಪೂಜೆಗೆ ಒಳಗಡೆ ಹೋಗೋಕೆ ಆಗ್ತಿರ್ಲಿಲ್ಲ, ಯಾಕಂದರೆ ಒಳಗಡೆ ದೇವ್ರು ಬಂದಿತ್ತು ಒಬ್ಬ ಆಂಟಿಗೆ. ಸೊ ಅವರು ಫ್ಯಾಮಿಲಿ ಅಲ್ಲಿ ಪೂಜೆ ಈ ಟೆಂಪಲ್ ಓನರ್ ಯಾರಿದ್ದಾರೆ ಅವ್ರ ಫ್ಯಾಮಿಲಿ ಅವ್ರು ಏನೇನೋ ಇದು ಮಾಡ್ತಾಯಿದ್ರು, ಬಟ್ ಆಚೆ ಕಡೆ ಮಂಗಳಾರತಿ ಎಲ್ಲ ಮಾಡಿ ಕೊಟ್ಟರು. ನಾವು ಅದೆಲ್ಲ ತೊಗೊಂಡು ಒಂದು ಸ್ವಲ್ಪ ಒಳಗಡೆ ನಾನೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಒಳಗಡೆ ನೋಡ್ಕೊಂಡು ಬಂದ್ವಿ. ಡೆಕೋರೇಷನ್ಸ್ ಎಲ್ಲ ಸಿಂಪಲಾಗಿ ಚೆನ್ನಾಗಿ ಮಾಡಿದರು. ಆ್ಯಂಡ್ ಊಟ ಎಲ್ಲ ಓಕೆ ಆಗಿತ್ತು, ಬಟ್ ತುಂಬ ಜನ ಇಲ್ಲಿ ಊಟ ಮಾಡ್ತಾರೆ. ನಮ್ಮ ಏರಿಯಾದಲ್ಲಿ ತುಂಬ ಜನ ಹಿಂದಿಯವರೆಲ್ಲ ಇದ್ದಾರೆ, ಬಟ್ ತುಂಬ ಜನ ಅವರೇನೆ ತುಂಬ ಒಂದು 2 ಟ್ರಿಪ್ಪೆಲ್ಲ ಬಂದು ಊಟ ಮಾಡ್ತಾರೆ. ಆ್ಯಂಡ್ ಬೆಳಗ್ಗೆಯಿಂದ ಈವ್ನಿಂಗ್ ಆಲ್ಮೋಸ್ಟ್ 3-4 ಗಂಟೆನೂ ಊಟ ಇದ್ದೇ ಇರುತ್ತೆ. ಆ್ಯಂಡ್ ನೀವು ಇದು ನೋಡ್ತಾ ಇರೋ ಡೆಕೋರೇಷನ್ ಬಂದು ಟೆಂಪಲ್ ಒಳಗಡೆ ಆ ಥರ ಪುಟ್ಟ ದೇವಸ್ಥಾನ ಇದು, ಬಟ್ ತುಂಬ ಪವರ್ಫುಲ್. ಶನಿಮತ್ ಬಂದು ನಾನು ಒಳಗಡೆ ಎಲ್ಲ ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ, ಯಾಕಂದರೆ ದೇವರೆಲ್ಲ ಬಂದಿತ್ತಲ್ವ, ಸೊ ಆಗಲಿಲ್ಲ, ಫೋಟೋ ಕೂಡ ತೊಗೊಳಕ್ಕಾಗಲಿಲ್ಲ. ಆ್ಯಂಡ್ ಅಲ್ಲಿಂದ ನಮ್ಮಮ್ಮ ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರೂ ಟೀ ಎಲ್ಲ ಕುಡಿದು ನಾವು ಹೊರಟ್ವಿ. ಯಾಕಂದ್ರೆ ನನ್ನ ಹಸ್ಬೆಂಡ್ ನೈಟ್ ಶಿಫ್ಟ್ ಇದೆ, ಸೊ ಅವ್ರು ಮನೆಗೆ ಹೋಗಿ ಮನ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಬೇಗ ಹೊರಟ್ವಿ. ಮನೆಗೆ ಬಂದಮೇಲೆ ಅವರು ಫುಲ್ ನಿದ್ದೆ ಮಾಡಿದ್ರು. ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಹೊತ್ತು ಮೊಬೈಲೆಲ್ಲ ನೋಡಿಕೊಂಡು ರೆಸ್ಟ್ ಮಾಡಿದೆ. ಸರಿ ರೆಸ್ಟ್ ಮಾಡಾದಮೇಲೆ ಏನು ಮಾಡೋಣ ಅಂದಾಗ ನಾನು ಮೊನ್ನೆ ಆರ್ಗನೈಸರ್ ತರಿಸಿದ್ದೆ, ಅಂದರೆ ಫ್ರಿಡ್ಜ್ ಆರ್ಗನೈಸರ್. ಫ್ರಿಜ್ಜನ್ನೆಲ್ಲ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಒಂದು ಕ್ಲೀನಾಗಿ ಆರ್ಗನೈಸ್ ಮಾಡೋಣ, ಯಾಕಂದರೆ ನಾವು ಪೇಪರಲ್ಲಿ ಅಥವಾ ಕವರಲ್ಲಿ ಸುತ್ತಿಟ್ಬಿಡ್ತೀವಿ, ಅದು ನಾನು ಒಂದು 2-3 ಡೇಸ್ ಆದಮೇಲೆ ನೋಡಿದ್ರೆ ಒಂಥರ ಹಾಳಾಗೋಗಿರುತ್ತೆ. ಬಟ್ ಈ ಥರ ಬಾಕ್ಸಲ್ಲಿ ಸ್ಟೋರೇಜ್ ಇರೋದ್ರಿಂದ ತುಂಬ ಟೈಮ್ ಅದಿರುತ್ತೆ ಅಂತ ಈ ಥರ ಬಾಕ್ಸಸ್ ತರಿಸಿದೆ. ಇದನ್ನು 350 ಏನೋ ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. 6 ಪೀಸಸ್ ಬರುತ್ತೆ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಗ್ಲಾಸ್ ಅಲ್ಲ ಇದು, ಒಂಥರ ಟಪ್ಪರ್ವೇರ್ ಥರ ಪ್ಲಾಸ್ಟಿಕ್ದೆ, ತುಂಬ ಚೆನ್ನಾಗಿತ್ತು. ಸೊ ನಾನೇನು ಮಾಡಿದೆ ಅಂದರೆ ಇಲ್ಲಿ ನಾನು ಇನ್ನೊಂದು ವೆಜಿಟೇಬಲ್ಸ್ ಎಲ್ಲ ಲಾಸ್ಟ್ ವೀಕು ನೀವು ನೋಡಿರ್ತೀರ ನನ್ನ ವ್ಲಾಗಲ್ಲಿ, ವೆಡ್ನಸ್ಡೇ ನಾನು ಬಿಗ್ ಬಾಸ್ಕೆಟಿಂದ ತರಿಸಿದೆಲ್ಲ ಕವರಲ್ಲಿ ಹುಷಾರಿರಲಿಲ್ಲ ಅಂತ ಹೆಂಗೆ ಕೊಟ್ಟಿದ್ರು ಹಂಗೆ ಎತ್ತಿಟ್ಟಿದ್ದೆ. ಸೊ ಅದನ್ನೆಲ್ಲ ಇವಾಗ ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೆ. ಸೊ ಕ್ಯಾರೆಟು ಬೀನ್ಸ್ ಎಲ್ಲ ಒಂದು ಕಡೆಗೆ ಆ್ಯಂಡ್ ಕ್ಯಾಪ್ಸಿಕಮ್ಮು ಇದನ್ನೆಲ್ಲ ಒಂದೊಂದು ಕಡೆ ಆರ್ಗನೈಸ್ ಮಾಡಿಡ್ತೆ. ಇದನ್ನು ನಾವು ಆರ್ಗನೈಸ್ ಮಾಡೋದ್ರಿಂದ ನಮ್ಮ ಫ್ರಿಜ್ಗೂ ಸ್ಪೇಸ್ ಸಿಗುತ್ತೆ, ಪ್ಲಸ್ ನಮಗೆ ಈಸಿಯಾಗಿ ಸಿಗುತ್ತೆ. ಇದು ಟ್ರಾನ್ಸ್ಪರೆಂಟ್ ಇರೋದ್ರಿಂದ ನಮಗೆ ಈಸಿಯಾಗಿ ನೋಡಿದ ತಕ್ಷಣ ಸಿಕ್ಬಿಡುತ್ತೆ. ನಾವು ಅದೇ ಕವರಲ್ಲಿ ಸುತ್ತಿಟ್ರೆ ಅದು ಬೇಗ ಹಾಳಾಗೋದು ಎಲ್ಲ ಆಗುತ್ತೆ. ಸೊ ಇದನ್ನು ನಾನು ಸ್ಟೋರ್ ಮಾಡಬೇಕಾದ್ರೆ ನಾನು ಲಾಸ್ಟಲ್ಲೇ ವೀಡಿಯೋದಲ್ಲಿ ಒಂದು ಸಲ ಹೇಳಿದ್ದೆ, ನೀವೇನೇ ಸ್ಟೋರ್ ಮಾಡಿದ್ರೂ ಮೇಲೆ ಒಂದು ಟಿಶ್ಯೂ ಪೇಪರಿಂದ ಕವರ್ ಮಾಡೋದ್ರಿಂದ ಅದು ಏನು ನೀರು ವೇಪರ್ ಏನು ನೀರು ಸ್ಟೀಮ್ ಥರ ನೀರು ಏನು ಬರುತ್ತೆ ಅದು ನಮ್ಮ ವೆಜಿಟೇಬಲ್ಸಿಗೆ ಬೀಳಲ್ಲ. ಆವಾಗ ನಮ್ಮ ವೆಜಿಟೇಬಲ್ಸ್ ತುಂಬ ಫ್ರೆಶ್ ಆಗಿರುತ್ತೆ, ತುಂಬ ನೀಟಾಗಿರುತ್ತೆ. ಅದೇ ಥರ ಇರುತ್ತೆ, ಬೇಗ ಕೊಳ್ತೋಗೋದು ಬೇಗ ಹಾಳಾಗೋದೆಲ್ಲ ಆಗಲ್ಲ. ನೀವು ಬೇಕಾದ್ರೆ ಟ್ರೈ ಮಾಡಿ. ಒಂದು ಟಿಶ್ಯೂ ಪೇಪರ್ ಬೈ 1 get 1 ಎಲ್ಲ ಇರುತ್ತೆ. ಸೊ ಆರಾಮಾಗಿ ನೀವು ತೊಗೊಂಬಂದು ಒಂದು ವೀಕ್ಲಿ ಒನ್ಸ್ 15 ಡೇಸ್ ಅಂತೂ ನನ್ನ ಗೆಸ್ ಪ್ರಕಾರ ಒಂದು 10 ಡೇಸ್ ಅಟ್ಲೀಸ್ಟ್ ನಿಮ್ಮ ವೆಜಿಟೇಬಲ್ಸ್ ಎಲ್ಲ ನೀವು ಆರಾಮಾಗಿ ಈ ಥರ ಸ್ಟೋರ್ ಮಾಡಿ ಇಟ್ಕೋಬೋದು.
ಫ್ರೆಶ್ ಆಗಿದ್ದಾಗಲೇ ಈ ಥರ ಎತ್ತಿ ಇಟ್ಕೊಬಿಡಿ. ಆ್ಯಂಡ್ ಇವನ್ ಕೊತ್ತಂಬರಿ ನಾನು ಈ ಥರ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ, ಬಟ್ ಇವಾಗ ಹೊಸ ಬಾಕ್ಸ್ ಬಂತಲ್ವ ಅಂತ ಹೇಳ್ಬಿಟ್ಟು ಇದಕ್ಕೆ ಹಾಕಿಡ್ತಿದ್ದೀನಿ. ಅದನ್ನು ಅವತ್ತೇ ಕಟ್ ಮಾಡಿ ಇಟ್ಟಿದ್ದೆ, ಬಟ್ ಅದು ಸ್ವಲ್ಪ ಸ್ವಲ್ಪ ಒಂದೊಂದು ಎಲೆಗಳೆಲ್ಲ ಒಂಥರ ಆಗಿತ್ತು. ಸೊ ಅದಕ್ಕೆ ನಾನು ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಚೆನ್ನಾಗಿರೋದು ನೋಡಿ ಎತ್ತಿಟ್ಟೆ. ಆ್ಯಂಡ್ ಅದು ನಂಗೆ ಬಿಡಿಸೋಷ್ಟು ಪೇಷನ್ಸ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅರ್ಧ ಬಿಡಿಸ್ದೆ, ಅರ್ಧ ಹಂಗಂಗೆ ಇಟ್ಬಿಟ್ಟೆ. ನೀವೆಲ್ಲ ಯಾರು ಹಿಂಗೆ ಮಾಡ್ತೀರಾ? ಅರ್ಧ ನೋಡ್ತೀರಾ, ಅರ್ಧ ಎತ್ತಿಟ್ಬಿಡ್ತೀರಾ ಅಂತ ನಂಗೆ ಹೇಳಿ. ಸೊ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಫ್ರಿಜ್ಜೆಲ್ಲ ಕ್ಲೀನಾಗಿ ಜೋಡಿಸ್ದೆ. ಆ್ಯಂಡ್ ನಿಮಗೆಲ್ಲ ಫ್ರಿಜ್ ಆರ್ಗನೈಸ್ ಮಾಡೋದು, ಫ್ರಿಜ್ ಹೇಗೆ ನಾನು ಕ್ಲೀನ್ ಮಾಡ್ತೀನಿ, ಹೇಗೆ ನಾನು ಆರ್ಗನೈಸ್ ಮಾಡಿದ್ದೀನಿ ಅಂತ ವೀಡಿಯೋ ಬೇಕು ಅಂದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಕೂಡ ಮಾಡಿ. ನಾನು ಅವಾಗ ಆ ವಿಡಿಯೋನ ಖಂಡಿತವಾಗ್ಲೂ ಹಾಕ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ಪಾತ್ರೆ ನೋಡ್ಬೋದು ಎಷ್ಟೊತ್ತಿತ್ತು. ನಾನು ಪಾಸ್ತಾ ಮಾಡ್ಕೊಂಡಿದ್ದೆ ಮಾರ್ನಿಂಗು. ಆ್ಯಂಡ್ ನೈಟದು ಸ್ವಲ್ಪ ರೈಸ್ ಇತ್ತು, ಅದನ್ನ ನಮ್ಮ ನಾಯಿಗಳಿಗಾಗುತ್ತೆ ಅಂತ ನಮ್ಮ ಅಮ್ಮ ಮನೆಗೆ ತೊಗೊಂಡೋಗಿದ್ದೆ. ಸೊ ನೈಟ್ ಕುಕ್ಕರೆಲ್ಲ ಖಾಲಿ ಮಾಡಬಾರ್ದಲ್ವಾ, ಸೊ ಸ್ವಲ್ಪ ಆದರೂ ರೈಸ್ ಏನಾದರೂ ಇಡಬೇಕಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೆ. ಮಾರ್ನಿಂಗ್ ಖಾಲಿ ಮಾಡಿದೆ, ನಾನು ತೊಳೆಯೋಕ್ಕೆಲ್ಲ ಹೋಗಿರಲಿಲ್ಲ. ಸೊ ಬಂದುಬಿಟ್ಟು ಅದನ್ನೆಲ್ಲ ತೊಳೆದು ಇವಾಗ ಅದೆಲ್ಲ ತೊಳೆದು ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡೆ. ಆ್ಯಂಡ್ ಕೌಂಟರ್ ಟಾಪು, ನಮ್ಮದು ಕಿಚನ್ ಕೌಂಟರ್ ಟಾಪ್ ಇದೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ನಮ್ಗೊಂಥರ ಫ್ರೆಶ್ ಅನಿಸಿದೆ. ನಾಳೆ ಮಾರ್ನಿಂಗ್ ಅಕಸ್ಮಾತ್ ನಾನು ಏನಾದರೂ ಬೆಳಿಗ್ಗೆ ಎದ್ಬಾರ್ದು ಅಪ್ಪ ಅಡುಗೆ ಮಾಡೋ ಮೂಡಿರುತ್ತೆ. ಸೊ ಆದಷ್ಟು ನಾನು ನೈಟೇ ಇದೆಲ್ಲ ಕ್ಲೀನ್ ಮಾಡಿ ಇಟ್ಕೊತೀನಿ. ಗ್ಯಾಸ್ ಅಂತೂ ನಾನು ಆದಷ್ಟು ಅವಾಗವಾಗಲೇ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಇದೆಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಸಿಂಕ್ನ ಕ್ಲೀನ್ ಮಾಡ್ಕೊಳ್ತೀನಿ. ನಾನು ಫಸ್ಟಿಂದನೂ ನಾನು ವೀಡಿಯೋದಲ್ಲಿ ನೀವು ನೋಡ್ಬೋದು, ನಾನು ಯಾವುದೇ ಪಾತ್ರೆ ತೊಳೆದ್ರೂ ನಾನು ಅದನ್ನ ಅವಾಗವಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ನನಗೆ ಅದು ಕ್ಲೀನಾಗಿದ್ದಷ್ಟು ಖುಷಿ ಆಗುತ್ತೆ. ಸೊ ಏನಾದರೂ ಡಸ್ಟ್ ಇತ್ತು ಅಥವಾ ಏನಾದರೂ ವೇಸ್ಟ್ ಎಲ್ಲ ಇತ್ತು ಅಂದರೆ ಅದನ್ನೆಲ್ಲ ಆಲ್ರೆಡಿ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ನಾನು ಕ್ಲೀನ್ ಮಾಡ್ಕೊತೀನಿ. ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಕಾಕ್ರೋಚಸ್ ಆಗಲಿ ಅಥವಾ ಅದು ಸ್ಮೆಲ್ ಬರೋದಾಗಲಿ ಸಿಂಕು ಇದೆಲ್ಲ ಏನೂ ಆಗೋಲ್ಲ. ಆ್ಯಂಡ್ ನಾನು ಇಲ್ಲಿ ಸುತ್ತ ಒಂದು 2-3 ಗಿಡ ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಯಾಕಂದರೆ ನನಗೆ ಅದೇನೋ ಖುಷಿ, ಒಂಥರ ಆ ಕಡೆ ಈ ಕಡೆ ಎಲ್ಲ ಮನಿ ಪ್ಲ್ಯಾಂಟ್ ಇದ್ದರೆ. ಇದು ನಾನು ಒಂದು ಪುಟ್ಟು ಗಿಡ ಒಂದೇ ಒಂದು ಬೇರು ನಟ್ಟಿರ್ತೀನಿ, ಅದು ಇನ್ನೊಂದು ಬೇರಾಗಿ ಇನ್ನೊಂದು ಚೆನ್ನಾಗಿ ಬರುತ್ತೆ. ಸೊ ನಾನು ಆದಷ್ಟು ನಾನು ಸುತ್ತ ಫುಲ್ ಗ್ರೀನ್ರಿ ಇರಲಿ ಅಂತ ಹೇಳ್ಬಿಟ್ಟು, ಬಟ್ ಅದು ಒಂದೊಂದು ಉದ್ದ ಬೆಳೆಯೋಕ್ಕೆ ಬಿಡಲ್ಲ. ನಾನು ಏನು ಮಾಡ್ತೀನಿ ಅಂದರೆ ಇದರಿಂದ ಕಿತ್ಬಿಟ್ಟು ಇನ್ನೊಂದಕ್ಕೆ ಮಾಡೋದು, ಆ ಥರ ಮಾಡ್ತಾಯಿದ್ದೀನಿ. ಸೊ ಈ ಸಲ ಇಲ್ಲ, ಇದನ್ನು ತುಂಬ ಉದ್ದ ಬರಬೇಕು ಅಂತ ಇಲ್ಲಿ ಬಿಟ್ಟಿದ್ದೀನಿ. ಆ್ಯಂಡ್ ಇದು ಇನ್ನೇನು ಕ್ಲೀನ್ ಮಾಡ್ತೀನಿ ಅಂದರೆ ನಾನು ಇವಾಗ ನಾವು ಅಡುಗೆ ಎಲ್ಲ ಮಾಡಿರ್ತೀವಿ, ವಾಶ್ ಮಾಡಬೇಕಾದ್ರೆ ಅದು ಇದು ಡಸ್ಟು ಅಥವಾ ಎಣ್ಣೆ ಎಲ್ಲ ಆರಿರುತ್ತೆ. ಸೊ ಇದನ್ನ ವೀಕ್ಲಿ 1 ಡೇ ಬಿಟ್ಟು 1 ಡೇ ನಾನನ್ನು ಒಂದ್ಸಲ ನೀರೆಲ್ಲ ಹಾಕಿ ತೊಳೆದು ವಾಶ್ ಮಾಡ್ತೀನಿ ಪ್ಲ್ಯಾಂಟ್ಸ್ನೆಲ್ಲ. ಬಟ್ ಬೇರೆ ಕಡೆ ಇರೋ ಮನಿ ಪ್ಲ್ಯಾಂಟ್ಸ್ನೆಲ್ಲ ವೀಕ್ಲಿ ಒನ್ಸ್ ಅಷ್ಟೇ ನಾನು ಅದನ್ನ ಕ್ಲೀನಾಗಿ ಅದಕ್ಕೆ ಸ್ನಾನ ಮಾಡಿಸ್ತೀನಿ. ಯಾಕಂದರೆ ಅದು ಫ್ರೆಶ್ ಆಗಿದ್ರೆ ನಾವು ಫ್ರೆಶ್ ಆಗಿದ್ದಂಗೆ ಅಂತ. ಸೊ ಇವಾಗ ಕ್ಲೀನಾಗಿ ನಾನು ಸಿಂಕ್ ಕ್ಲೀನ್ ಮಾಡ್ಕೊಂಡ್ಮೇಲೆ ಈ ಬಾಕ್ಸ್ ಇದೆ ಅಲ್ವ, ಈ ಬಾಕ್ಸಲ್ಲಿ ನಾನು ದೇವ್ರಿಗೆ ಅಂತ ಹೂವೆಲ್ಲ ಇಟ್ಟಿರ್ತೀನಿ. ಸಪ್ರೇಟಾಗಿ ದೇವ್ರಿಗೆ ಅಂತಲೇ ಆ ಬಾಕ್ಸ್ ಒಳಗಡೆ ಹಾಕಿಟ್ಟಿರ್ತೀನಿ. ಅದು ಇವಾಗ ಹೂವು ಖಾಲಿಯಾಗಿರೋದ್ರಿಂದ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಎತ್ತಿಟ್ಕೊಂಡ್ರೆ ನಾಳೆ ಮತ್ತೆ ಹೂವು ತಂದಾಗ ನಾವು ಅದಕ್ಕೆ ಹಾಕ್ಕೋಬೋದು ಅಂತ ಅದನ್ನು ವಾಶ್ ಮಾಡಿಕೊಂಡು ಆ್ಯಂಡ್ ಮನಿ ಪ್ಲ್ಯಾಂಟ್ ಎಲ್ಲೆಲ್ಲಿತ್ತು ಆ ಪ್ಲೇಸಲ್ಲೆಲ್ಲ ಇಟ್ಟೆ. ಆ್ಯಂಡ್ ಸಿಂಕ್ ಫುಲ್ ಕ್ಲೀನ್ ಆದಮೇಲೆ ನಾನು ಇವತ್ತು ಸಿಂಕ್ ಕ್ಲೀನ್ ಮಾಡೋದು ನಾನು ಹೇಗೆ ಕ್ಲೀನಿಂಗ್ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ. ಫಸ್ಟ್ ಇವಾಗ ಸಿಂಕ್ ಫುಲ್ ಕ್ಲೀನಾಗಿ ನಾವೇನು ವೇಸ್ಟ್ ಇದೆಲ್ಲ ತೊಗೊಂಡ್ಮೇಲೆ ಇದೊಂದು ಪೌಡರ್ ಬರುತ್ತೆ, ಇದು ಡಿಶ್ ವಾಷರ್ ಪೌಡರ್ ಅಂತ, ಇದ್ರ ಹೆಸರು ಬಂದುಬಿಟ್ಟು ಡ್ರಾನೆಕ್ಸ್ ಅಂತ ಏನೋ ಇದೆ. ಸೊ ಇದು ಸಿಂಕ್ ಕ್ಲೀನರು. ನೀವು ಅದೇ ಶಾಪಲ್ಲಿ ಹೋಗಿ ಕೇಳಿದ್ರು, ಮಾರ್ಟಲ್ಲಿ ಹೋಗಿ ಕೇಳಿದ್ರು ಅಥವಾ ಸ್ಟೋರ್ಸಲ್ಲಿ ನಿಯರ್ ಬೈ ಸ್ಟೋರ್ಸಲ್ಲಿ ಹೋಗಿ ಕೇಳಿದ್ರು ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಸೊ ಇದನ್ನ ಒಂದು ಪ್ಯಾಕೆಟ್ನ ನೀವು ವೀಕ್ಲಿ 2 ವೀಕ್ಸ್ ಒನ್ಸ್ ಯೂಸ್ ಮಾಡ್ಬೋದು, ಆಫ್ ಯೂಸ್ ಮಾಡ್ಬೋದು. ಇದನ್ನ ಒಂದು ಸ್ವಲ್ಪ ಹಾಕ್ಕೊಂಡು ಅಷ್ಟು ಸಿಂಕ್ ಕ್ಲೀನನ್ನು ಹಾಕ್ಕೊಂಡು ಒಂದು 2-3 ಅಷ್ಟು ಡ್ರಾಪ್ಸ್ ಅಷ್ಟು ನೀರನ್ನ ಅದ್ರ ಮೇಲೆ ಚಿಮ್ಸ್ಕೊಂಡು ಬಿಟ್ಬಿಡಿ. ನೀವು ಅದು ಬಿಟ್ಟು ನೀವು ಅಬ್ಸರ್ವ್ ಮಾಡಿ, ಅದು ಒಳಗಡೆ ಇರುವಂಥದ್ದು ಸ್ಮೆಲ್ಲು ಅದೆಲ್ಲ ಹೋಗುತ್ತೆ. ಆ್ಯಂಡ್ ಒಂಥರ ಫುಲ್ ಸಿಂಕ್ ಕ್ಲೀನ್ ಆಗೋದು ಸೌಂಡ್ ಕೂಡ ಬರುತ್ತೆ, ನಿಮಗೆ ಒಂಥರ ಸೌಂಡ್ ಬರುತ್ತೆ, ನೀವು ಅಬ್ಸರ್ವ್ ಮಾಡಿ. ಸೊ ಈ ಥರ ನಾವು ಮಾಡೋದ್ರಿಂದ ಏನಾಗುತ್ತಂದರೆ ಸಿಂಕ್ ಕಂಪ್ಲೀಟ್ ಕ್ಲೀನ್ ಆಗುತ್ತೆ. ಏನಾದರೂ ಕಟ್ಕೊಂಡಿದ್ರೆ ಇವಾಗ ಎಣ್ಣೆ ಜಿಟ್ಟು ಅದು ಇದೆಲ್ಲ ಇದ್ದರೂ ಕೂಡ ಕ್ಲೀನಾಗಿ ಸಿಂಕ್ ಕ್ಲೀನ್ ಆಗುತ್ತೆ. ಇದೊಂದು 30 ರೂಪೀಸ್ ಏನೋ ಒಂದು ಪ್ಯಾಕೆಟು. ನಿಮಗೆ 1 ಮಂತ್ಗೆ ಅಂದರೆ ಒಂದು 2 ಪ್ಯಾಕೆಟ್ ಇದ್ದರೆ ಸಾಕು. ಆಫ್ 1 ವೀಕಿಗೆ ಒಂದು ಆಫ್ ಯೂಸ್ ಮಾಡಿ, ನೆಕ್ಸ್ಟ್ ವೀಕಿಗೆ ಇನ್ನೊಂದು ಆಫ್ ಯೂಸ್ ಮಾಡ್ಬೋದು. ಸೊ ನಾನು ಅದನ್ನು ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಕೌಂಟರ್ ಟಾಪೆಲ್ಲ ಒಂದ್ಸಲ ಕ್ಲೀನ್ ಮಾಡಿಕೊಂಡೆ. ಸೊ ಆ್ಯಂಡ್ ಅದಾದಮೇಲೆ ಒಂದು 5 ಮಿನಿಟ್ಸ್ ಬಿಟ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ನೀರು ಹಾಕ್ಕೊಂಡ್ಮೇಲೆ ಕಂಪ್ಲೀಟ್ ಅದು ಫುಲ್ ವಾಶ್ ಆಗುತ್ತೆ, ತುಂಬ ಕ್ಲೀನ್ ಆಗಿರುತ್ತೆ. ಹ್ಯಾಪಿ ಬರ್ಡೇ. ಇಷ್ಟೊತ್ತಾಗುತ್ತೆ ಅಂದ್ಕೊಂಡಿಲ್ಲ. ಥ್ಯಾಂಕ್ ಯು. ಕಟ್ ಮಾಡಿ ಕರೆಕ್ಟಾಗಿ ತಿರ್ಗಿಸ್ತೆ, ಅದು ಕೆಳಗಡೆ ತಿರ್ಗಿಸ್ಬೇಕು, ನಾನು ಇಲ್ಲಿ ತಿರ್ಗಿಸ್ತಾ ಇದ್ದೀನಿ.
ಸೊ ನನ್ನ ಫ್ರೆಂಡ್ ಶಿವಾನಿ ಇವಳು ಬರ್ಡೇ ಇತ್ತು ನೆನ್ನೆ. ಸೊ ಮನೆಗೆ ಬಂದಿದ್ಲು, ಕೇಕೆಲ್ಲ ಕಟ್ ಮಾಡಬೇಕಾದ್ರೆ ಒಂದು ಪುಟ್ಟು ಕ್ಲಿಪ್ಪಿಂಗ್ ತೊಗೊಂಡೆ. ಇವಳು ನನ್ನ ಬೆಸ್ಟ್ ಫ್ರೆಂಡ್. ನಮ್ಮ ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಏನೇ ಆದರೂ ಅವಳು ನಮ್ಮ ಜೊತೆ ಇರ್ತಾಳೆ, ನಮಗೆ ತುಂಬ ಟೈಮ್ ಹೆಲ್ಪ್ ಮಾಡಿದ್ದಾಳೆ ಆ್ಯಂಡ್ ಇವಾಗಲೂ ಕೂಡ ಜೊತೆಗಿದ್ದಾಳೆ. ಸೊ ಹ್ಯಾಪಿಯೆಸ್ಟ್ ಬರ್ಡೇ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಜಾಸ್ತಿ ಮಾತಾಡಿದ್ದೀನಿ ವೀಡಿಯೋದಲ್ಲಿ ಆ್ಯಂಡ್ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಯಾಕಂದರೆ ನಾನು ಮನೆಗೆ ಬಂದಮೇಲೆ ವೀಡಿಯೋ ಶೂಟ್ ಮಾಡೋಣ ಅಂದರೆ ಮಾತಾಡೋಣ ಅಂದರೆ ನನ್ನ ಹಸ್ಬೆಂಡ್ ಮನಗಿದ್ರು. ಸೊ ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವಾಗ ವೀಡಿಯೋ ಕಂಪ್ಲೀಟ್ ಶೂಟ್ ಮಾಡಿ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಮತ್ತೆ ಸಿಗ್ತೀನಿ ಹೊಸ ವೀಡಿಯೋ ಜೊತೆಗೆ. ಲವ್ ಯು ಆಲ್.